ಪ್ರತಿದಿನ ಒಂದು ವಿಡಿಯೋ ಬೆಳಿಗ್ಗೆ 9 ಗಂಟೆಗೆ ನಿಮಗೋಸ್ಕರ. ಆಯುರ್ವೇದ, ಪಂಚಕರ್ಮ ಹಾಗೂ ಯೋಗ ವಿಡಿಯೋಗಳಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವಂತಹ ಗಂಟೆ ಬಟನ್ ಒತ್ತಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ ಪಿ ಕೆ ಪ್ರವೀಣ್ ಬಾಬು, ಆಯುರ್ವೇದ ಮತ್ತು ಮರ್ಮ ಚಿಕಿತ್ಸಾ ತಜ್ಞ, ವಿದ್ಯಾನಗರ, ದಾವಣಗೆರೆ. ಕೆಲವರು ನಮ್ಮ ಸಬ್ಸ್ಕ್ರೈಬರ್ಸು ಕೇಳಿದ್ದಾರೆ ಕ್ವಶನ್, ಸರ್ ರಿಲೇಷನ್ಶಿಪ್ಪಲ್ಲಿ ಮದುವೆ ಆದರೆ ಏನಾರು ತೊಂದರೆ ಆಗ್ತದಾ, ಮಕ್ಕಳು ಆರೋಗ್ಯ ಕೊಡ್ತಾರಾ, ಅದರಲ್ಲಿ ಏನಾರ ನ್ಯೂನತೆ ಆಗ್ತದೆ ಅನ್ನೋ ವಿಚಾರವಾಗಿ ತಿಳಿಸಿ. ನೋಡಿ, ರಿಲೇಷನ್ಶಿಪ್ಪಲ್ಲಿ ಮದುವೆ ಆಗೋದಕ್ಕೆ ಕಾನ್ಸ್ಯಾಂಗ್ಯುನಸ್ ಮ್ಯಾರೇಜ್ ಅಂತ ಹೇಳ್ತಾರೆ ಇವತ್ತಿನ ಕಾಲದಲ್ಲಿ. ಅಂದರೆ ಆರ್ ಎಚ್ ಫ್ಯಾಕ್ಟರ್ ಅಂದರೆ ಒಂದೇ ಥರದ ಒಂದು ರಕ್ತ, ಅಂದರೆ ಸೋದರ ಮಾವನ ಮಗಳು ಈ ಥರದ ಒಂದೇ ರಕ್ತ, ಒಂದೇ ತಳಿ, ಒಂದೇ ಬಳುವಳಿಯಲ್ಲಿ ಮದುವೆ ಆಗಿದ್ದೆ ಆದಲ್ಲಿ ಖಂಡಿತವಾಗೂ ಮಕ್ಕಳಲ್ಲಿ ಅಂಥ ಆರೋಗ್ಯವಂತ ಮಕ್ಕಳನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸೈನ್ಸು ಹೇಳಿದೆ. ಇದನ್ನು ನಮ್ಮ ಅನಾದಿ ಕಾಲದಲ್ಲೇ, ವೇದ ಕಾಲದಲ್ಲೇ ಆಲ್ರೆಡಿ ಇದನ್ನು ಎಕ್ಸ್ಪ್ಲೈನ್ ಮಾಡಲಾಗಿದೆ. ಯಾವ ರೀತಿ ನೀವು ಜಾತಕವನ್ನು ತೋರಿಸಿ ಗಂಡು ಹೆಣ್ಣಿಂದು ಸ್ವ ಗೋತ್ರದಲ್ಲಿ ಮದುವೆ ಆಗಬಾರ್ದು ಅಂತ ಹೇಳ್ತಾರೆ. ಒಂದೇ ಗೋತ್ರದಲ್ಲಿ ಮದುವೆ ಆದರೆ ಅವರು ಅಣ್ಣ ತಮ್ಮಂದ್ರಿದ್ದಂತೆ, ಒಂದೇ ರಕ್ತದಂಥವರು ಅಂತಂದು ಸ್ವಗೋತ್ರದ ಜಾತಕಗಳನ್ನು ಮ್ಯಾಚ್ ಮಾಡಲ್ಲ. ಸ್ವಗೋತ್ರದಲ್ಲಿ ಮದುವೆ ಆಗಿದ್ದೇ ಆದಲ್ಲಿ ಮಕ್ಕಳು, ಹುಟ್ಟುವ ಮಕ್ಕಳಲ್ಲಿ ನ್ಯೂನತೆಗಳು ಕಂಡು ಬರ್ತದೆ ಅಂತಂದು ಈಗ ಕಂಡಿರೋದಿರೋದಲ್ಲ, ವೇದ ಕಾಲದಲ್ಲೇ ಕಂಡುಕೊಂಡಿದ್ದಾರೆ. ಸೊ ಇದು ಸರಿ ಕೂಡ, ಅವತ್ತಿಗೂ ಸರಿ, ಇವತ್ತಿಗೂ ಸರಿ. ಹಾಗಾಗಿ ನೀವು ಈ ವಿಷಯದ ಬಗ್ಗೆ ಗಮನ ಕೊಡಿ, ಇದನ್ನು ಕನ್ಸಿಡರ್ ಮಾಡಿ. ಹಾಗಾಗಿ ಇದಕ್ಕೇನಾರ ಪರಿಹಾರ ಇದೆಯಾ? ಇದನ್ನು ಬಿಡದೆ ಪರಿಹಾರ ವೀಕ್ಷಕರೇ, ಬೇರೆ ಬೇರೆ ಅಂತರ್ಜಾತಿ ವಿವಾಹಗಳು ಅಥವಾ ಬೇರೆ ಬೇರೆ ಗೋತ್ರಗಳಲ್ಲಿ ವಿವಾಹಗಳ ಆದಲ್ಲಿ ಅಲ್ಲಿ ಚೇಂಜ್ ಓವರ್ ಇರ್ತದೆ, ಜೀನ್ಸ್ ಚೇಂಜ್ ಆಗ್ತದೆ, ಒಂದೇ ಥರದ ರಕ್ತ ಹರಿಯಂಗಿಲ್ಲ. ಆ ಸಂತಳಿಯಲ್ಲಿ ಆರೋಗ್ಯವಂತ ಮಕ್ಕಳನ್ನು ಪಡೀಲಿಕ್ಕೆ ಹೆಚ್ಚಿನ ಅವಕಾಶ ಇದೆ ಅನ್ನುವುದು ಒಂದು ರಿಸರ್ಚ್ ಪ್ರಕಾರ ಎಕ್ಸ್ಪ್ಲೈನ್ ಮಾಡಲಾಗಿದೆ. ಇದು ನನ್ನ ಸ್ವಂತ ಅನುಭವ ಅಲ್ಲ, ರಿಸರ್ಚ್ ಪ್ರಕಾರ ಅನುಭವ ಇದೆ. ವೇದ ಕಾಲದಲ್ಲಿ ಇದನ್ನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿ ಆಗಿದೆ. ಸೊ ಇದನ್ನು ಕನ್ಸಿಡರ್ ಮಾಡಬೇಕು ಅಂತಂದು ತಮ್ಮಲ್ಲಿ ಮನವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರವಾಗಿ ಡಿಸ್ಕಸ್ ಮಾಡೋಣ. ಧನ್ಯವಾದಗಳು ವೀಕ್ಷಕರೇ.